ಅಫ್ಜಲಪುರ ತಾಲೂಕನ್ನ ಬರಗಾಲ ಪೀಡಿತ ಪ್ರದೇಶವೆಂದು ಘೋಷಿಸಿ ಬರಗಾಲ ಕಾಮಗಾರಿಗಳನ್ನು ತಕ್ಷಣ ಆರಂಭಿಸಬೇಕು ಅಂತ ಆಗ್ರಹಿಸಿ ಬುಧವಾರ ಗೊಬ್ಬರುಕೆ ಕ್ರಾಸ್ ಬಳಿ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಈ ವರ್ಷ ವಾಡಿಕೆಗಿಂತ ಕಡಿಮೆ ಮಳೆಯಾಗಿರೋದ್ರಿಂದ ಮುಂಗಾರು ಬಿತ್ತನೆ ಕುಂಠಿತವಾಗಿದ್ದು ರೈತರು ಹಾಗೂ ಗ್ರಾಮೀಣ ಕೂಲಿಕಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಅಂತ ಪ್ರತಿಭಟನಾಕಾರರು ಆರೋಪಿಸಿದರು. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಹಿಂದಿನ ಮಾದರಿಯಲ್ಲಿ ಜಾರಿಗೊಳಿಸೋದು, 200 ಮಾನವ ದಿನಗಳ ಉದ್ಯೋಗ ನೀಡೋದು, ಬಾಕಿ ಕೂಲಿ ಬಿಡುಗಡೆ ಮಾಡೋದು ಹಾಗೂ ಜಾನುವಾರುಗಳಿಗೆ ಮೇವು, ನೀರಿನ ವ್ಯವಸ್ಥೆ ಮಾಡಿ ಗೋಶಾಲೆ ತೆರೆಯುವಂತೆ ಮನವಿಯಲ್ಲಿ ಒತ್ತಾಯಿಸಲಾಯಿತು. ಕಲಬುರಗಿ ಜಿಲ್ಲಾ ಮುಂಗಾರು ಬಿತ್ತನೆಯನ್ನ ಕುಂಠಿತ ಆಗಿದೆ. ವಾಡಿಕೆಯಷ್ಟು ಮಳೆ ಆಗಲಾರದ ಕಾರಣಕ್ಕಾಗಿ ರೈತರು ಕಂಗಾಲಾಗ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ. ಈ ಭಾಗದ ತೊಗರಿಯ ನಾಡು ರೈತರ ಒಕ್ಕಲ್ತನಗಳನ್ನು ದಿವಾಳಿಯಾದೋಗಿದೆ. ಇವತ್ತು ದನ ಕರುಗಳಿಗೆ ಮೇವಿಲ್ಲದೇ ಇವತ್ತು ಪರದಾಡ್ತಕ್ಕಂಥ ಪರಿಸ್ಥಿತಿ, ಗಂಭೀರವಾದಂಥ ಪರಿಸ್ಥಿತಿ ಎದುರಿಸ್ತದೆ. ದನ ಕರುಗಳಿಗೆ ಕಣಕಿ ಗೋಶಾಲೆ ತೆರಿಬೇಕಂತಕ್ಕಂಥ ಮಾತನ್ನ ಈ ಭಾಗದ ರೈತರನ್ನ ಒಕ್ಕರು ಅಲ್ಲಿನಿಂದ ಒತ್ತಾಯನ ಮಾಡ್ತಿದ್ದಾರೆ. ಈ ಭಾಗದಲ್ಲಿ ಅತಿ ಹೆಚ್ಚು ಸಿಹಿ ಬೆಳೆದ ಕೈ ಉಡ್ತಕ್ಕಂಥ ಕಬ್ಬು ಬೆಳೆಗಾರರನ್ನ ಕಬ್ಬನ್ನು ಒಣಗಿ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಯಾವುದೇ ಕಾರಣಕ್ಕೂ ಭೀಮಾ ನದಿಯನ್ನು ಬತ್ತಿ ಹೋಗಿದೆ. ಯಾವ ಮಹಾರಾಷ್ಟ್ರ ಉಜಿನಿ ಡ್ಯಾಮದಿಂದ 15 TMC ನೀರನ್ನು ಬಿಡಬೇಕಾಗಿತ್ತು, ಅದ್ರ ಸಂಬಂಧಪಟ್ಟಂಗೆ ಸರ್ಕಾರನ ಮುತುವರ್ಜಿ ತೋರಿಸದೆ ನಿರ್ಲಕ್ಷ್ಯ ಧೋರಣೆ ತೋರ್ತಕ್ಕಂಥ, ರೈತ ವಿರೋಧಿ ಧೋರಣೆ ತೋರ್ತಕ್ಕಂಥ ರೀತಿಯನ್ನು ಇವತ್ತು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ, ಪ್ರಗತಿಪರ ಸಂಘಟನೆಗಳನ್ನು ಜಂಟಿಯಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ. ತಕ್ಷಣವೇ ಬರಗಾಲನ್ನು ಘೋಷಣೆ ಮಾಡಬೇಕು, ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು, ಬರಗಾಲ ಬರ ಪರಿಹಾರನ ಕೊಡಬೇಕು, ಉದ್ಯೋಗ ಖಾತ್ರಿ ಬರಗಾಲ ಕಾಮಗಾರಿ ಪ್ರಾರಂಭ ಮಾಡಬೇಕು ಅನ್ನುವಂಥ ಮಾತನ್ನು ಒತ್ತಾಯನ ಮಾಡಕ್ಕೆ ಇವತ್ತು ಗೊಬ್ಬರಕೆ ಗ್ರಾಮದಲ್ಲಿ ಇವತ್ತು ಮೇಲ್ಮುಖ್ಯ ರಸ್ತೆಯಲ್ಲಿ ಶಾಂತಿಯುತವಾಗಿ ರಸ್ತಾ ರೋಕ ಚಳವಳಿ ನಡೆಸಿ ಸರ್ಕಾರಕ್ಕೆ ಆಗ್ರಹ ಮಾಡಿದ್ದೇವೆ. ಗುಲ್ಬರ್ಗಕ್ಕೆ ತೊಗರಿಯ ನಾಡಿಗೆ ಇವತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನ ಬಂದು ಇವತ್ತು ಬರಗಾಲನ್ನ ಘೋಷಣೆ ಮಾಡೋದು ಸಂಬಂಧಪಟ್ಟಂಗ ಬರಗಾಲ ಕುರಿತೆ ಅಧ್ಯಯನ ಮಾಡಕ್ ಬಂದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿಗೆ ಸುಮಾರು ದಿನಗಳ ಕಳೆದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಬರಗಾಲನ್ನ ಘೋಷಣೆ ಮಾಡಲಾರದೆ ಇರದೆ ಇವತ್ತು ಸುಮಾರು 110 ವರ್ಷಕ್ಕೂ ಹಿಂದೆ ನಡೆದಿರ್ತಕ್ಕಂಥ ಭೀಕರ ಬರಗಾಲ ಏನು ಬಂದಿತ್ತು, ಅದಕ್ಕಿಂತ ಭೀಕರವಾಗಿರ್ತಕ್ಕಂಥ ಬರಗಾಲದ ಇವತ್ತು ಎದುರಿಸ್ತಾ ಇದ್ದೀವಿ.